ಶಬ್ದದಿಂದಲ್ಲ, ಮೌನದಿಂದ ಶುರುವಾಗ್ತವೆ. ಜನರ ಮಧ್ಯೆ ಇದ್ರೂ ಒಂಟಿತನ ನನ್ನ ನೆರಳಾಗಿ ನನ್ನ ಜೊತೆಯಲ್ಲೇ ಇತ್ತು. ಆ ದಿನ ನಾನು ಯಾರನ್ನೂ ಹುಡುಕ್ತಿರ್ಲಿಲ್ಲ, ಆದರೂ ನನ್ನ ಜೀವನ ಯಾರನ್ನೋ ಕಾಯ್ತಿತ್ತು. ಅದೇ ಕ್ಷಣ ಯಾವ ಮಾತು ಇರಲಿಲ್ಲ, ಆದರೂ ಎಲ್ಲವೂ ಹೇಳಲ್ಪಟ್ಟಿತ್ತು. ಅವಳ ಕಣ್ಣುಗಳು ನನ್ನ ಕಣ್ಣಲ್ಲಿ ಬಿದ್ದಾಗ ನನ್ನೊಳಗಿನ ಸಮಯವೇ ನಿಂತು ಹೋಯಿತು. ಹೃದಯ ಕೇಳಿತು, ಇವಳೇನಾ? ಮನಸ್ಸು ಮೌನವಾಗಿತ್ತು. ಮಾತಾಡಬೇಕಿತ್ತು, ಆದರೆ ಮೌನವೇ ನನ್ನ ಪರವಾಗಿ ಪ್ರೀತಿಸಿತು. ಆ ಒಂದು ನೋಟದಲ್ಲಿ ಪ್ರೀತಿ ಹುಟ್ಟಿತು, ನನಗೆ ಗೊತ್ತಾಗುವ ಮುಂಚೆಯೇ. ದಿನಗಳು ಕಳೆಯುತ್ತಾ ಹೋದವು. ಮಾತು ಕಡಿಮೆ, ನೋಟಗಳು ಜಾಸ್ತಿ. ಒಂದೇ ಬೆಂಚು, ಒಂದೇ ದಾರಿ, ಒಂದೇ ಮೌನ. ಪ್ರೀತಿ ಹೇಳದೇ ಇದ್ದರೂ ಮನಸ್ಸಿನಲ್ಲೇ ಬೆಳೆದಿತು. ನಾನು ಅವಳನ್ನು ನೋಡುತ್ತಿದ್ದೆ, ಅವಳು ನನ್ನ ಲೋಕವಾಗುತ್ತಿದ್ದಳು. ಒಂದು ದಿನ ಅವಳಿರ್ಲಿಲ್ಲ. ಯಾವ ಕಾರಣವೂ ಇರಲಿಲ್ಲ. ಕರೆಗಳು ಉತ್ತರಿಸಲಿಲ್ಲ. ಸ್ಥಳಗಳು ಖಾಲಿಯಾಗಿದ್ದವು. ಪ್ರೀತಿ ಇದ್ದಾಗ ಭಯ ಇರಲಿಲ್ಲ. ಅವಳು ಹೋದ ಮೇಲೆ ಮೌನವೇ ನೋವಾಯಿತು. ಕೆಲವು ದೂರಗಳು ಕಣ್ಣಿಗೆ ಕಾಣುವುದಿಲ್ಲ, ಆದರೂ ಹೃದಯವನ್ನು ಕೊಲ್ಲುತ್ತವೆ. ಮದನ್, ನೀನು ಈ ಪತ್ರ ಓದುತ್ತಿದೀಯಾ ಅಂದ್ರೆ ನಾನು ನಿನ್ನ ಪಕ್ಕದಲ್ಲಿಲ್ಲ ಅಂತರ್ಥ. ನೀನು ನನ್ನನ್ನು ಮೌನದಲ್ಲಿ ಪ್ರೀತಿಸಿದಂತೆ ನಾನು ನಿನ್ನನ್ನು ಮೌನದಲ್ಲೇ ಪ್ರೀತಿಸಿದೆ. ನಿನ್ನ ಕಣ್ಣಲ್ಲಿ ನಾನು ಕಂಡ ಪ್ರೀತಿ ನನಗೆ ಬದುಕುವ ಧೈರ್ಯ ಕೊಟ್ಟಿತು. ಆದರೆ ನಿನ್ನ ಬದುಕಿಗೆ ನಾನು ನೋವಾಗಬಾರದೆಂದು ದೂರ ನಡೆದೆ. ನನ್ನ ಕಾಯಿಲೆ, ನನ್ನ ಸಮಯ ಇವೆಲ್ಲವೂ ನಿನಗೆ ಹೇಳದೆ ಹೋಗಿದ್ದು ನಿನ್ನನ್ನು ಕಾಪಾಡಲು. ದಯವಿಟ್ಟು ನನ್ನನ್ನು ತಪ್ಪು ಹಿಡಿಯಬೇಡ. ನಿನ್ನ ಸಂತೋಷದಲ್ಲೇ ನನ್ನ ಪ್ರೀತಿ ಜೀವಂತವಾಗಿದೆ. ನಾನು ಹೋಗಿದ್ದರೂ ನನ್ನ ಉಸಿರು ನಿನ್ನ ಪ್ರೀತಿಯಲ್ಲೇ ಉಳಿದಿದೆ. ನಿನ್ನದೇ ಸದಾ.
ವರ್ಷಗಳ ನಂತರ ಒಂದು ಪತ್ರ. ಅವಳ ಮೌನಕ್ಕೆ ಅರ್ಥ ಸಿಕ್ಕಿತು. ಅವಳು ದೂರ ಹೋದದ್ದು ನನ್ನನ್ನು ಬಿಟ್ಟು ಹೋಗಲಲ್ಲ, ನನ್ನನ್ನು ಕಾಪಾಡಲು. ಆ ಕ್ಷಣ ನನಗೆ ಗೊತ್ತಾಯಿತು, ಪ್ರೀತಿ ಎಂದರೆ ಒಟ್ಟಿಗೆ ಇರೋದು ಮಾತ್ರ ಅಲ್ಲ, ಒಬ್ಬರ ಬದುಕಿಗಾಗಿ ದೂರ ನಿಲ್ಲುವುದೂ ಹೌದು. ಇಂದು ಅವಳಿಲ್ಲ, ಆದ್ರೆ ಅವಳ ನೆನಪು ನನ್ನ ಉಸಿರಲ್ಲಿದೆ. ನಾವು ಒಂದಾಗಲಿಲ್ಲ, ಆದ್ರೂ ನನ್ನ ಜೀವನ ಅವಳಿಂದಲೇ ಪೂರ್ಣವಾಯಿತು. ಕೆಲವು ಪ್ರೀತಿಗಳು ಕೈ ಹಿಡಿಯುವುದಿಲ್ಲ, ಆದ್ರೂ ಜೀವನ ಪೂರ್ತಿ ಜೊತೆಗಿರುತ್ತವೆ. ಈ ಕಥೆ ಇಲ್ಲಿ ಮುಗಿಯುತ್ತದೆ, ಆದ್ರೆ ಅವಳ ಪ್ರೀತಿ ನನ್ನೊಳಗೆ ಸದಾ